ಎಷ್ಟೋ ಜನರ ಕನಸು, ಎಷ್ಟೋ ಜನರ ಡ್ರೀಮ್ ಬೈಕ್. ಹಾಯ್ ಹಲೋ ನಮಸ್ಕಾರ, ನಾನಿಮ್ಮ ಶೆಟ್ಟಿ ಬ್ಲಾಗ್ಸ್. ಎಲ್ರಿಗೂ ಶೆಟ್ಟಿ ಬ್ಲಾಗ್ಸ್ಗೆ ವೆಲ್ಕಮ್. ಬೆಳಗ್ಗೆನೆ ಇದು ಸೀದಾ ರೆಡಿಯಾಗಿ ಸ್ಟೋರ್ ಹತ್ರ ಹೊರಟೆ. ಒಬ್ರು ಕಸ್ಟಮರ್ಗೆ ವೇಗ ಬೋಲ್ಟ್ ಹೆಲ್ಮೆಟ್ ನ ಕೊಟ್ಟು, ಇನ್ನೊಬ್ರು ಕಸ್ಟಮರ್ಗೆ ವೇಗ ಆಫ್ ಹೆಲ್ಮೆಟ್ ಕೊಟ್ಟು, ಜೊತೆಗೆ ರಾಯಲ್ ಎನ್ಫೀಲ್ಡ್ ಹ್ಯಾಂಡ್ ಗ್ಲೌಸ್ ಕೂಡ ಕೊಟ್ಟೆ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಎಷ್ಟೋ ಜನರ ಡ್ರೀಮ್ ಬೈಕ್ ಅಂತ. ಸೊ ಹೌದು ಗೈಸ್, ನೀವು ನೋಡ್ತಾ ಇದ್ದೀರಾ BMW S1000 RR. ಹೌದು ಗೈಸ್, ನಮ್ಮ HRZ ಪಿಟ್ ಶಾಪ್ ಅಲ್ಲಿ ಇನ್ನ ಒಂದ್ ಸ್ವಲ್ಪ ದಿನ ಇದೇ ತರ ಸೂಪರ್ ಬೈಕ್ ಗಳನ್ನ ನೋಡ್ತಾ ಇರ್ತೀರಾ. ಏನಕ್ಕಪ್ಪ ಈ ಬೈಕ್ ನಮ್ ಸ್ಟೋರ್ ಅಲ್ಲಿ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಎಷ್ಟೋ ಜನರು ಈ ಬೈಕ್ ನ ರಿಯಲ್ ಆಗಿ ನೋಡಿರ್ತಾರಲ್ವಾ, ನನಗಂತೂ ಗೊತ್ತಿಲ್ಲ. ಸೊ ನಮ್ ಸ್ಟೋರ್ ಅಲ್ಲಿ ನಿಮ್ಗೆ ರಿಯಲ್ ಆಗಿ ನೋಡೋದಕ್ಕೆ ಒಂದು ಆಪ್ಷನ್ ಆಗಿ ಸಿಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ರಿಗೂ ಬೈಕ್ಸ್, ಸೂಪರ್ ಬೈಕ್ಸ್ ಅಂದ್ರೆ ಎಲ್ರಿಗೂ ಇಷ್ಟ, ಕ್ರೇಜ್ ಅದೊಂಥರ. ಸೊ ಈ ಏಜ್ ಅಲ್ಲೆಲ್ಲ ನಾನಂತೂ ಈ ತರ ಸೂಪರ್ ಬೈಕ್ ಅಂತೂ ನೋಡೇ ಇರಲಿಲ್ಲ. ನಮ್ಮ ಅಪ್ಪಂದು MIT ಅಷ್ಟೇ ನಾನು ನೋಡಿದ್ದು. ಇವರೆಲ್ಲ ನಿಜವಾಗ್ಲೂ ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಪರ್ಸನಲಿ ನನಗಂತೂ ಈ ಬೈಕ್ ನ ರಿಯಲ್ ಆಗಿ ನೋಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ರಿಯಲ್ ಆಗಿ ನೋಡಿ ಮುಟ್ಟಿ ಆ ಫೀಲ್ ಇದೆಯಲ್ಲ, ಬೇರೆ ಲೆವೆಲ್ ಮಾತ್ರ. ಅಂಡ್ ಮೈನ್ಲಿ ಇದ್ರದ್ದು ಸೌಂಡ್ ಮಾತ್ರ ಇನ್ನೊಂದು ಲೆವೆಲ್. ಕ್ರಿಸ್ಮಸ್ ಪ್ರಯುಕ್ತ ನಮ್ಮ ಸ್ಟೋರ್ ಅಲ್ಲಿ ಸೂಪರ್ ಬೈಕ್ಸ್ ಗಳ ಮೇಳ ಅಂತಾನೆ ಹೇಳ್ಬೋದು. ಸೊ ಇದೇ ತರ ಇನ್ನ ಬೇರೆ ಬೇರೆ ಸೂಪರ್ ಬೈಕ್ಸ್ ಎಲ್ಲ ನಮ್ಮ ಸ್ಟೋರ್ ಅಲ್ಲಿ ನೋಡ್ತೀರಾ ಅಂತ ಹೇಳ್ತಾ, ಇದೇ ತರ ಟ್ರಸ್ಟ್ಫುಲ್ ಆಗಿ ನಿಮ್ಗೂ ಪ್ರಾಡಕ್ಟ್ಸ್ ಅಂಡ್ ಐಟಮ್ಸ್ ಬೇಕು ಅಂದ್ರೆ HRZ ಪಿಟ್ ಶಾಪ್ ಗೆ ವಿಸಿಟ್ ಮಾಡಿ. ಸೊ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಸಿಗೋಣ ಗಾಯ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ, ಲವ್ ಯು.